ಯೂಟ್ಯೂಬ್ ವೀಕ್ಷಕರೆಲ್ಲರಿಗೂ ಜಯ ಶ್ರೀನಿವಾಸನ್ ಗುರುಜಿಯ ಹೃದಯಪೂರ್ವಕವಾದ ನಮಸ್ಕಾರಗಳು. ವೀಕ್ಷಕರೇ, ತಮ್ಮೆಲ್ಲರಿಗೂ ಕಾಲನಿರ್ಣಯ ಕಾರ್ಯಕ್ರಮಕ್ಕೆ ಸ್ವಾಗತ, ಸುಸ್ವಾಗತ. ಗುರು ಬ್ರಹ್ಮ ಘರ ವಿಷ್ಣೋ ಘರರ್ ದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಜಯ ಸಿದ್ಧಿವಿನಾಯಕ, ಜಯ ಶರಭೇಶ್ವರ, ಜಯ ಮಹಾವತಾರ್ ಭವ. ಆರಾಮಾಗಿದ್ದೀರ ಸ್ನೇಹಿತರೆ, ಹುಷಾರಾಗಿದ್ದೀರಾ? ಸೊ ಇವತ್ತು ನಾವು ಮಾತಾಡೋಕೆ ಕೊಟ್ಟಿರ್ತಕ್ಕಂಥ ವಿಷಯ ಏನಂದರೆ ಸ್ವಲ್ಪ ಸೆನ್ಸಿಟಿವ್ ವಿಷಯ. ನಿನ್ನೆ 5ನೇ ತಾರೀಕು ನಡೆದಂಥ ವಿಷಯ, 5 ಜನವರಿ 2021, ನಮ್ಮ ಸನ್ಮಾನ್ಯ ಪ್ರಧಾನಮಂತ್ರಿಗಳು ನರೇಂದ್ರ ಮೋದಿಯವರ ಜೊತೆ ನಡೆದಂಥ ವಿಷಯ. ಅದು ದೇಶ ತಲೆ ತಗ್ಗಿಸ್ಬೇಕು, ರಾಜ್ಯಗಳು ತಲೆ ತಗ್ಗಿಸ್ಬೇಕು. ಯಾಕೆ ಆ ಸೆಕ್ಯೂರಿಟಿ ಬ್ರೀಚ್ ಅಂತೀವಲ್ಲ, ಅದು ತುಂಬ ದೊಡ್ಡ ವಿಷಯ ನಡೆದೋಗಿದೆ. ಅದನ್ನು ಯಾವ ಥರ ಬಣ್ಣಿಸೋದು ಗೊತ್ತಾಗ್ತಿಲ್ಲ. ಅದ್ರ ಬಗ್ಗೆ ಇವತ್ತು ನಾವು ವಿಡಿಯೋ ಮಾಡ್ತಾ ಇದ್ದೀವಿ. ಈ ಕೂಡಲೇ ತಾವೆಲ್ಲ ಜಯ ಶ್ರೀನಿವಾಸನ್ ಟಿ ವಿ ಯೂಟ್ಯೂಬ್ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹೊಸ ಹೊಸ ವಿಡಿಯೋಗಳಿಗೆ ಬೆಲ್ ಐಕನ್ನ ಒತ್ತಿ ಅಂತ. ನಾವು ಆಲ್ರೆಡಿ ಸೂರ್ಯಗ್ರಹಣದ ಬಗ್ಗೆ ಒಂದು ಹಿಂಟ್ ಕೊಟ್ಟಿದ್ವಿ. 4ನೇ ತಾರೀಕು ಡಿಸೆಂಬರ್ 2021 ನಡೀತಕ್ಕಂಥ ಒಂದು ಸೂರ್ಯಗ್ರಹಣ ಏನೇನು ಅಲ್ಲೋಗಲ್ಲೋ ಕಲ್ಲೋಲ ಸೃಷ್ಟಿಸುತ್ತೆ ಅಂತ ಹೇಳಿದ್ವಿ. ಅದರದ್ದು ಏನು ಮಾಡಿದ್ವಿ ಅಂದರೆ ಒಂದು ಬೋರ್ಡ್, ವೈಟ್ ಬೋರ್ಡಲ್ಲಿಟ್ಟು ಕುಂಡ್ಲಿ ಹಾಕಿ ತೋರಿಸಿದ್ವಿ. ಭಾಳ ಜನಕ್ಕೆ ಅದು ಗುರುಗಳೇ, ಯಾವುದೋ ಟಿ ವಿಯಲ್ಲಿ ಯೂಟ್ಯೂಬ್ ವಿಡಿಯೋ ನೋಡಿದಾಗ ಸ್ವಲ್ಪ ಅರ್ಥ ಆಯಿತು ಅಲ್ಲಿ ಪ್ಲಾನೆಟ್ರಿ ಪೊಸಿಷನು. ಆದರೆ ಆ ಬೋರ್ಡಲ್ಲಿ 4 ಕುಂಡ್ಲಿ ಹಾಕಿದ್ರ ಒಂದು ಸಣ್ಣ ಬೋರ್ಡಲ್ಲಿ ನಮಗೆ ಅರ್ಥ ಆಗಲಿಲ್ಲ. ಆದರೆ ನೀವು ಮ್ಯಾಟ್ರ್ ಹೇಳಿದ್ದು ಮಾತ್ರ ತಿಳಿಯಿತು. ಅದರಿಂದ ಸ್ವಲ್ಪ ನಮಗೆ ಸಾಧ್ಯವಾದಷ್ಟು ಹೋರೋಸ್ಕೋಪ್ನ ತೋರಿಸಿ, ಸ್ಕ್ರೀನಲ್ಲಿ ತೋರಿಸಿ ಅರ್ಥ ಆಗಲಿ ಅಂತ. ಸೊ ಅದಕ್ಕೋಸ್ಕರ ಈಗ ನಾವು ಹೊಸ ಪ್ರಯತ್ನವಾಗಿ ಕುಂಡ್ಲಿನ ನಿಮಗಿಲ್ಲಿ ಸ್ಕ್ರೀನಲ್ಲಿ ಡಿಸ್ಪ್ಲೇ ಮಾಡ್ತೀವಿ. ಸೊ 4ನೇ ತಾರೀಕು ಗ್ರಹಣ ನಡೆಯಿತು. ಗ್ರಹಣ ನಡೆದಾಗ ಹೇಳಿಬಿಟ್ವಿ ನಾವು ಏನಂತ ಹೇಳಿದ್ವಿ, ಸೂರ್ಯ ಚಂದ್ರ ಬುಧ ಕೇತು ಸೇರಿಬಿಟ್ವಿ ಅಂದರೆ, ಸೂರ್ಯ ಅಂದರೆ ಸರ್ಕಾರ, ಸೊ ಚಂದ್ರ ರಾಜ, ಚಂದ್ರ ಅಂದರೆ ಮಹಾರಾಣಿ, ಓಕೆ, ಮಹಾರಾಜ ಸೂರ್ಯ, ಆಮೇಲೆ ಬುಧ ಅಂದರೆ ಮಹಾಮಂತ್ರಿ, ಕೇತು ಸಂಬಂಧಪಟ್ಟು ಅಂದರೆ ಕೇತು ಅಂದರೆ ಬಾಲ ಕಟ್ಟಾಕ್ಬಿಟ್ಟಿದ್ದಂಗೆ ಆಯಿತು. ಹಿಂದೆಯೇ ಮಂಗಳಗ್ರಹ, ಮಂಗಳಗ್ರಹ ಅಂದರೆ ಸೇನಾಧಿಪತಿ, ಮಂಗಳಗ್ರಹ ಅಂದರೆ ಸೇನಾಧಿಪತಿ, ಸೂರ್ಯ ಚಂದ್ರ ಆಮೇಲೆ ಬುಧ ಕೇತು, ಓಕೆ, ಆಮೇಲೆ ಮಂಗಳಗ್ರಹ. ಮಂಗಳಗ್ರಹ ತುಲಾರಾಶಿಯಲ್ಲಿದೆ, ಅದೇನೇ ಇನ್ನು ಸ್ವಲ್ಪ ದಿನಕ್ಕೆ ಬಂದುಬಿಡ್ತಾನೆ ಈ ಕಡೆಗೆ. ಇದು ಸೂರ್ಯಗ್ರಹಣದ ಜಾತಕ. ಸೊ ಅವಾಗ ರಾಜ ಸೂರ್ಯ ಸನ್, ಅವಾಗ ಚಂದ್ರ ಮಹಾರಾಣಿ, ಅಂದರೆ ಹೆಣ್ಣುಮಕ್ಕಳು ಕೂಡ ಮಂತ್ರಿಗಳಿರ್ತಾರಲ್ಲ ಅವರೇ ಲೆಕ್ಕ ಹಾಕ್ಕಳಿ, ಓಕೆ. ಆಮೇಲೆ ಇನ್ನು ಬುಧ ಕೇತು, ಮಹಾಮಂತ್ರಿನೇ ಬುಧ. ಸೊ ಎಲ್ಲರೂ ಇಕ್ಕಟ್ಟಲ್ಲವರೇ ನೋಡಿ ಅಂತ ಹೇಳಿಬಿಟ್ವಿ. ಹೇಳಿದ್ದು ಸ್ವಲ್ಪ ದಿನಕ್ಕೆ, 4ನೇ ದಿನಕ್ಕೆ ಯಾರು, 8ನೇ ತಾರೀಕು ಡಿಸೆಂಬರ್ 2021 12:30 ನಮ್ಮ ಸೇನಾಧಿಪತಿಯವರು ಯಾವಾಗ 8/12/2021 ಇದ್ರ ಕುಂಡ್ಲಿ ತೋರಿಸ್ತಾರೆ ನೋಡಿ, ನಮ್ಮ ಬಿಪಿನ್ ರಾವತ್ ಅವ್ರ ಕುಂಡ್ಲಿ ತೋರಿಸ್ತಾರೆ ನೋಡಿ. ಆ ಕುಂಡ್ಲಿ ತೋರಿಸೋವಾಗ ಅದರಲ್ಲಿ ನಿಮಗೆ ಕುಜಗ್ರಹ ಮತ್ತು ವೃಶ್ಚಿಕ ರಾಶಿಗೆ ಬಂದುಬಿಡ್ತು. ಆ್ಯಕ್ಚುಲಿ ಗ್ರಹಣದಲ್ಲಿ ಮಂಗಳಗ್ರಹ ಕುಜಗ್ರಹ ಮಾರ್ಸ್ ಅದು ತುಲಾರಾಶಿಯಲ್ಲಿತ್ತು. 8ನೇ ತಾರೀಕು ಡಿಸೆಂಬರು ಎಲ್ಲಿ ಬಂತು, ವೃಶ್ಚಿಕ ರಾಶಿಗೆ ಬಂತು. ಆಲ್ರೆಡಿ ಸೂರ್ಯ ಸಂಕಷ್ಟದಲ್ಲಿದ್ದಾರೆ, ಮಹಾರಾಜ ಚಂದ್ರ ಮಹಾರಾಣಿ ಅವರು ಸಂಕಷ್ಟದಲ್ಲಿದ್ದಾರೆ, ಆಮೇಲೆ ಬುಧಗ್ರಹ ಮಹಾಮಂತ್ರಿ ಕಷ್ಟದಲ್ಲಿದ್ದಾರೆ, ಕೇತುಗ್ರಹ 4 ಗ್ರಹಗಳನ್ನ ಕಟ್ಟಾಕ್ಬಿಟ್ಟಿದೆ, ಜೊತೆಲಿ ಸೇನಾಧಿಪತಿನೂ ಬಂದು ಸೇರ್ಕೊಂಡ್ರು. ಸೇನಾಧಿಪತಿ ಬಂದು ಸೇರಿಕೊಂಡ್ರು, ಸೇರಿಕೊಂಡಿದ ತಕ್ಷಣ ಸೇನಾಧಿಪತಿ ತಿರೋದ್ರು ನೋಡಿ. ನಮ್ಮಲ್ಲಿ ಹೇಳ್ತೀವಿ ಯಾವತ್ತೇ ಆಗಲಿ, ರಾಜನನ್ನು ಮಹಾರಾಜನನ್ನು ಮಹಾರಾಣಿಯನ್ನು ಮಹಾಮಂತ್ರಿನ ಉಳಿಸೋನು ಸೇನಾಧಿಪತಿ ಅಂತ. ಸೇನಾಧಿಪತಿ ತನ್ನ ಪತ್ನಿಯೊಡನೆ ತಿರೋದ್ರು 8/12/2021 ನೋಡಿದ್ರೆ ಹೇಗಿದೆ ಕುಂಡ್ಲಿ ನೋಡ್ಕೊಳ್ಳಿ, ನಿಮಗೆ ಕ್ಲೀನಾಗಿ ಡೀಟೇಲ್ ತೋರಿಸ್ತಾ ಇದ್ದೀವಿ. ಸೂರ್ಯಗ್ರಹಣದ ಜಾತಕ ಆಯಿತು, ಆಮೇಲೆ ಬಿಪಿನ್ ರಾವತ್ ಅವರ ಸಾವು, ಫಸ್ಟ್ ಕ್ಯಾರೆಕ್ಟರ್ ಡೆತ್. ಸೇನಾಧಿಪತಿ ಸಾವು ಎಂಥ ಸೂತಕ ಕೊತ್ತ ದೇಶಕ್ಕೆ, ಅದೇ ಏನೋ ಒಂದು ತೊಂದರೆ ನಡೀತದಪ್ಪ ಭಾರತ ದೇಶಕ್ಕೆ, ಹುಷಾರಾಗಿರಿ ಅನ್ನೋದನ್ನು ತೋರಿಸಿದ್ರು. ಅವರು ತ್ಯಾಗ ಮಾಡಿದ್ರು, ವೀರಮರಣ ಬಿಡ್ರಿ. ಬಿಪಿನ್ ರಾವತ್ ಅವರು ಇವತ್ತು ಎಷ್ಟೋ ಈ ಭಾರತ ದೇಶಕ್ಕೆ ಸ್ವತಂತ್ರವನ್ನು ತಂದುಕೊಡೋದಕ್ಕೆ ತಮ್ಮ ಜೀವನವನ್ನು ಮುಡಿಪಾಗಿಟ್ಟಿರ್ತಕ್ಕಂಥ ಮಹಾನುಭಾವರ ಲಿಸ್ಟಲ್ಲಿ ಇವತ್ತು ಬಿಪಿನ್ ರಾವತ್ ಅವರು ಹೋಗಿದ್ದಾರೆ ಅಂದರೆ ತಪ್ಪಿಲ್ಲ. ವೀರಮರಣ, ತನ್ನ ಭಾರತ ದೇಶವನ್ನೇ ಉಳಿಸಿ ಹೋದಂಥ ಒಂದು ವೀರಮರಣ ಅದು. ಆದರೆ ಅದು ಷಡ್ಯಂತ್ರ ಅಂದಾಗ ನಮ್ಮ ಕೈಯಲ್ಲಿ ಹೇಳಕ್ಕೆ, ಷಡ್ಯಂತ್ರ ಅಪಘಾತ ಆಗಿಬಿಟ್ರೆ ಸಂತೋಷ, ಷಡ್ಯಂತ್ರ ಅಂದಾಗ ಇನ್ನೂ ಕಷ್ಟ ಆಗ್ತದೆ, ಜೀರ್ಣ ಮಾಡ್ಕೊಳೋಕ್ಕಾಗಲ್ಲ, ಅದು ಇನ್ನೂ ಡೋಲ್ಡ್ರಮ್ ಹಂಗೆ ಇದೆ. ಅದೇನಂದರೆ ಅದೊಂದು ಏನಂತೀವಿ, ಗೋಡೆ ಮೇಲೆ ದೀಪ ಇಟ್ಟಂಗೆ ಇದೆ, ನೋಡೋಣ ಅಡ್ಗೋಡೆ ಮೇಲೆ ದೀಪ ಇಟ್ಟಂಗೆ ನೋಡೋಣ. ಆಮೇಲೆ ತಪ್ಪು ಸೂಚನೆ ಕೊಟ್ಬಿಟ್ರು. ಆಮೇಲೆ ಹೊಸ ವರ್ಷ, ಹೊಸ ವರ್ಷದ ನೀವು ಜಾತಕವನ್ನು ನೋಡಿ ತೋರಿಸ್ತಾ ಇದ್ದೀನಿ, ಹೊಸ ವರ್ಷದ ಜಾತಕ. ಯಾಕಂದ್ರೆ ನಿಮ್ಗೆ ಲಾಸ್ಟ್ ಟೈಮು ಕುಂಡ್ಲಿ ಬೋರ್ಡಲ್ಲಿ ಬರೆದಾಗ ಕಾಣಿಸ್ಲಿಲ್ಲ.
ನಾವು ಬರೀ ಏನು ಯಂತ್ರ ಮಂತ್ರ ತಂತ್ರ ಇಷ್ಟೇ ಅಲ್ಲ, ಅನಾಲಿಸಿಸ್ ಬಂದು ನಾವು 25 ವರ್ಷದಿಂದ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಏನೋ ತಾತೆಯನ ಕೃಪೆ, ಮಹಾವತಾರ ಬಾಬಾಜಿ ಕೃಪೆ, ಕೈವಾರ ನಾರಾಯಣ ತಾತೆಯನ ಕೃಪೆ, ಕಾಲಜ್ಞಾನ ಬರೆದಂಥ ಮಹಾನುಭಾವರ ಕುಲದಲ್ಲಿ ಹುಟ್ಟಿರೋದ್ರಿಂದ ಇದೊಂದು ಅನಾಲಿಸಿಸು. ಮಹಾವತಾರ ಬಾಬಾಜಿ, ಆಮೇಲೆ ನಮ್ಮ ವೇದಾತ್ರಿ ಮಹರ್ಷಿಗಳು ನನಗೆ ಕುಂಡಲಿನಿ ದೀಕ್ಷೆಯನ್ನು ಕೊಟ್ಟಂಥ ಸ್ವರಗುರು, ಆಮೇಲೆ ನಮ್ಮ ಅಗಸ್ತ್ಯ ಮಹರ್ಷಿಗಳು, 1/1/2022 ಇದರ ಕುಂಡಲಿ ನೋಡಿ, ಹೊಸ ವರ್ಷದ ಕುಂಡಲಿ. ಅಲ್ಲೇನಾಯಿತು, ಕುಜಗ್ರಹ, ಕೇತುಗ್ರಹ, ಚಂದ್ರಗ್ರಹ ಅಂದರೆ ಮಹಾರಾಣಿ ಸೇನಾಧಿಪತಿ ಇವ್ರ ಜೊತೆ ಕೇತು ಸಂಬಂಧಪಟ್ಟಿದೆ. ಶುಕ್ರ ಮತ್ತು ಸೂರ್ಯ, ಶುಕ್ರ ಮತ್ತು ಸೂರ್ಯ, ಶುಕ್ರ ಮತ್ತು ಸೂರ್ಯ ಸೇರಿಬಿಡ್ತು ಅಂತ ಹೇಳಿದ್ರೆ ದುಡ್ಡು ಕೊಟ್ಟುಬಿಟ್ಟು ಸರ್ಕಾರನ ಕೊಂಡ್ಕೊಳ್ತಾರೆ. ಸರ್ಕಾರದಲ್ಲಿ ಯಾರನ್ನಾದರೂ ಏನಾದರೂ ಹೆಚ್ಚು ಕಮ್ಮಿ ಮಾಡಬೇಕಂದ್ರೆ ದುಡ್ಡಿಟ್ಟರೆ ಆಗೋಯ್ತು ಕೆಲಸ. ಸೂರ್ಯ ಶುಕ್ರ ಎಲ್ಲಿರ್ತಾರೋ ದುಡ್ಡಿಟ್ಟರೆ ಸರ್ಕಾರನೇ ಕೊಂಡ್ಕೊಂಡ್ಬಿಡ್ಬೋದು ಅನ್ನೋದು, ಅದೇ ಮೊದಲಿಂದ ನಡೀತಾ ಇದೆ ಬಿಡಿ, ಕ್ಯಾಪಿಟಲಿಸಮ್ ಇದು. ಆಮೇಲೆ ಏನಾಯಿತು, ಬುಧ ಮತ್ತು ಶನಿ, ಬುಧ ಮತ್ತು ಶನಿಗೆ 5ನೇ ಮನೇಲಿ ರಾಹು. ಆಗ ಬುಧಗ್ರಹ ಯಾರನ್ನ ರೆಪ್ರೆಸೆಂಟ್ ಮಾಡುತ್ತೆ, ಇನ್ನೊಂದು ಅಗ್ರಿಕಲ್ಚರ್, ಅಗ್ರಿಕಲ್ಚರ್ ರೈತರನ್ನ ರೆಪ್ರೆಸೆಂಟ್ ಮಾಡುತ್ತೆ. ಅವ್ರ ಕೆಲಸಕ್ಕೆ ಧಕ್ಕೆ ಬರುತ್ತೋ, ಅವ್ರ ಕೆಲಸಕ್ಕೆ ಏನತ್ತು ಅತೃಪ್ತರಾಗಿದ್ದಾರೆ ರೈತರು ಅಂತ, ಎಲ್ಲೋ ಅತೃಪ್ತರಾಗಿದ್ದಾರೆ. ಅದು ಯಾರಾದರೂ ಅದು ಒಳ್ಳೆ ವಿಷಯಕ್ಕೆ ಅತೃಪ್ತರಾಗಿದ್ದಾರೋ ಕೆಟ್ಟ ವಿಷಯಕ್ಕೆ ಅತೃಪ್ತರಾಗಿದ್ದಾರೋ, ಬುಧನ ಜೊತೆ ಬುಧ ಬಂದು ಇರತಕ್ಕಂಥದ್ದು 1ನೇ ತಾರೀಕು ಜನವರಿ 2022 ಹೊಸ ವರ್ಷಕ್ಕೆ ಬುಧಗ್ರಹ ಮಕರ ರಾಶಿಯಲ್ಲಿ, ಅಲ್ಲಿಂದ ವೃಷಭ ರಾಶಿಯಲ್ಲಿ ರಾಹು, 5ನೇ ಮನೇಲಿ ರಾಹು. 5 ಅನ್ನೋದು ಪಂಚಮ ಸ್ಥಾನ ಅಂತೀವಿ, ಎಲ್ಲ ಒಳ್ಳೆ ವಿಷಯಗಳು ನಡಿಬೇಕಾದ್ರೆ ಅಲ್ಲೇ. ಅಲ್ಲಿ ರಾಹು ಇದೆ ಅಂದರೆ ರೈತ ಕನ್ಫ್ಯೂಷನ್ ಆಗಿದ್ದಾನೆ ಅಂತ ಅರ್ಥ. ಒಳ್ಳೆ ವಿಷಯಕ್ಕೋಸ್ಕರ ಕನ್ಫ್ಯೂಷನ್, ಹೋರಾಟಕ್ಕೋಸ್ಕರ ಕನ್ಫ್ಯೂಷನ್ ಗೊತ್ತಿಲ್ಲ, ಅದೆಲ್ಲ ಆಮೇಲೆ ಪಾಲಿಟಿಕ್ಸ್ ನೋಡೋಣ. ಆಮೇಲೆ ರೈತನ ಕೆಲಸಕ್ಕೆ ಧಕ್ಕೆ ಬಂದಿದೆ ಅಂತ ಆಯಿತು. ರೈತನ ಕೆಲಸನೇ ಶನಿಗ್ರಹ, ಬುಧಗ್ರಹ ರೈತ, ಶನಿಗ್ರಹ ರೈತನ ಕೆಲಸ, ಅದಕ್ಕೆ ಧಕ್ಕೆ ಬಂದಿದೆ ಅಂತ ಹೋರಾಟ ಮಾಡಬೇಕು ಅಂತ ಕೂತಿದ್ದಾರೆ. ಸೊ ಆಗ ರೈತ ಕೆರಳಿದ್ದಾನೆ ಅಂತ ಆಯಿತು, ಏನೋ ಒಂದು ಸ್ವಲ್ಪ ಟೆನ್ಷನಲ್ಲಿದ್ದಾನೆ, ಅತೃಪ್ತನಾಗಿದ್ದಾನೆ ಅಂತ ಈ ವಿಷಯ. ಇದು ಏನಾಯಿತು, ನಿನ್ನೆ 5ನೇ ತಾರೀಕು, 5ನೇ ತಾರೀಕು ಇದುವರೆಗೂ, 5ನೇ ತಾರೀಕು ಜನವರಿ 2022 ನರೇಂದ್ರ ಮೋದಿಯವರು, ಓಕೆ, ನರೇಂದ್ರ ಮೋದಿಯವರು ಫಿರೋಜ್ಪುರ್ ಅಂತ ಹೇಳ್ತಕ್ಕಂಥ ಜಾಗ, ಎಫ್ ಅಂದರೆ ಎಂಟು, ಓಕೆ. ಆಮೇಲೆ ಬಟಿಂಡಾ ಏರ್ಪೋರ್ಟಿಂದ ಹೋಗಿರೋದು, ಬಿ ಅನ್ನೋ ಅಕ್ಷರ 2, ಬಟಿಂಡಾ ಬಿ 2 ಅಂದರೆ ಚಂದ್ರ, ಫಿರೋಜ್ಪುರ್ ಅಂದರೆ ಎಫ್ ಅಂದರೆ 8, ಶನಿಗ್ರಹ 8 2 ಡೆಡ್ ಆಪೋಸಿಟ್ ನಂಬರು, 8 ಅಂದರೆ ಸ್ಯಾಟರ್ನ್, 2 ಅಂದರೆ ಮೂನ್ ಚಂದ್ರ, 2 ಡೆಡ್ ಆಪೋಸಿಟ್ ನಂಬರ್ಸು, ಡೆಡ್ ಆಪೋಸಿಟ್ ಪ್ಲಾನೆಟ್ಸು, ಮೂನ್ ಆ್ಯಂಡ್ ಸ್ಯಾಟರ್ನ್. ನರೇಂದ್ರ ಮೋದಿಯವರು ಹುಟ್ಟಿರೋದು ಕೂಡ 17 ಅಂದರೆ 8. ಆಮೇಲೆ 20 ಕಿಲೋಮೀಟರ್ಸ್ ಅವೇ ಫ್ರಮ್ ಪಾಕಿಸ್ತಾನ್, ಪಿ ಅಂದರೆ 8, ಪಾಕಿಸ್ತಾನ್ 20 ಕಿಲೋಮೀಟರ್ಸ್ ಅಂದರು, ಅದು 2 3, 20 ಮಿನಿಟ್ಸು ಫ್ಲೈಓವರ್ ಮೇಲೆ ವೈಟಿಂಗು, ಫ್ಲೈಓವರ್ ಅಂದರು ಎಫ್, ಅದು 8, 20 ಮಿನಿಟ್ಸ್ ವೈಟಿಂಗು ಅದು 2 20 ಮಿನಿಟ್ಸ್ 2, ಪಾಕ್ ಅವೇ ಫ್ರಮ್ ಪಾಕಿಸ್ತಾನ್ 20 ಕಿಲೋಮೀಟರು ಅದು 2 8 & 2 ಹೆಂಗೆ ಬಂದಿದೆ ನೋಡಿ ಅವ್ರಿಗೆ, 8 & 2 ಆಗಲ್ಲ ಅಂತ. ಸೊ ಅವರು ಸಿ ಎಮ್ಗೆ ಮೆಸೇಜ್ ಹಾಕಿ ಬರ್ತಾರೆ, ಐ ಕೇಮ್ ಬ್ಯಾಕ್ ಟು ಬಟಿಂಡಾ ಏರ್ಪೋರ್ಟ್ ಅಲೈವ್ ಥ್ಯಾಂಕ್ಸ್ ಅಂತ. ಅದು ಭಾರತ ದೇಶದ ಇತಿಹಾಸದಲ್ಲಿ ರೀ, ವಿಶ್ವದ ಇತಿಹಾಸದಲ್ಲೇ ನಡೆದಿಲ್ಲ ರೀ, ಒಬ್ಬ ಪ್ರೈಮ್ ಮಿನಿಸ್ಟರು, ಒಂದು ದೇಶದ ಪ್ರೈಮ್ ಮಿನಿಸ್ಟರ್, ಅದು ಎಂಥ ದೇಶ ಆಗಲಿ, ಸಣ್ಣ ದೇಶ ದೊಡ್ಡ ದೇಶ ಆಗಲಿ, ಏನು ರೀ 20 ಅಡಿ ದೂರದಲ್ಲಿ ಬಸ್ಗಳನ್ನ ನಿಲ್ಲಿಸ್ಬಿಟ್ಟವ್ರೆ, ಟ್ರ್ಯಾಕ್ಟರ್ಗಳನ್ನ ನಿಲ್ಲಿಸ್ಬಿಟ್ಟವ್ರೆ, 20 ಅಡಿ, ಅದು 20 ನಿಮಿಷ ವೆಯ್ಟ್ ಮಾಡಿಸಿದ್ರು, 20 ಅಡಿ ದೂರದಲ್ಲಿ ಬಸ್ ಇದೆ, 2 ಅಡಿ ದೂರದಲ್ಲಿ ಕೆಲವರು ಇದ್ದಾರೆ, ಜನ ಓಡಾಡ್ತಾ ಇದ್ದಾರೆ, ಏನು ಮಾಡ್ತೀರಾ 20 ನಿಮಿಷ ಒಬ್ಬ ಪ್ರೈಮ್ ಮಿನಿಸ್ಟರ್ ಒಂದು ಜಾಗದಲ್ಲಿ ಸ್ಟಕ್ಅಪ್ ಆಗಿಬಿಟ್ರು ಅಂದರೆ ಸೆಕ್ಯೂರಿಟಿ ಬ್ರೀಚು, ಏನೇನು ನಡಿಬೋದು, ಫ್ಲೈಓವರ್ ಕೆಳಗಡೆ ಏನಿಟ್ಟರು, ಏನು ಬೇಕಾದ್ರೂ ನಡಿಬೋದಾಗಿತ್ತು. ನೋಡಿದ್ರೆ ನಾವು ಹೇಳಿದ್ವಿ ಆಲ್ರೆಡಿ ರಾಜನಿಗೆ ತೊಂದರೆ ಇದೆ, ಎಲ್ಲ ವಿಷಯಗಳು ನೋಡಿದ್ರೆ ಎಷ್ಟು ಕರೆಕ್ಟಾಗಿ, ಇನ್ನೂ 1 ತಿಂಗಳಾಗಿಲ್ಲ ರೀ ಗ್ರಹಣ ನಡೆದು 1 ತಿಂಗಳಾಗಿಲ್ಲ, ಸೇನಾಧಿಪತಿ ವೀರಮರಣ ಹೊಂದ್ಬಿಟ್ರು ನೋಡಿ ಎಂಥದ್ದಾಗಿದೆ ಅಂತ. ಸೊ 17 ಬಾರ್ನ್ ಯಾರು, ನಮ್ಮ ಸನ್ಮಾನ್ಯ ಪ್ರಧಾನಮಂತ್ರಿಗಳು, ಇದೇ 17 ಬಾರ್ನ್ ಪುನೀತ್ ರಾಜ್ಕುಮಾರ್, ಪಾಪಾಪಿ ಅನ್ನೋ ಅಕ್ಷರ 8, 17 ಬಾರ್ನ್ 8, 29ನೇ ತಾರೀಕೆ ಅವ್ರು ತೀರೋಗಿದ್ದು, 2+9 11, 1+1 2, ಎಷ್ಟು 2 ಫಾಲೋ ಮಾಡಿದೆ ನೋಡಿ ಇವತ್ತು, 17ನೇ ತಾರೀಕು ಕೊಟ್ಟರು ನರೇಂದ್ರ ಮೋದಿ ಅವ್ರಿಗೆ.
ಒಂದೇ ಒಂದು ಎರಡು ಫಾಲೋ ಮಾಡಿ ಪುನೀತ್ ರಾಜ್ಕುಮಾರ್ ಅಂತ ಹೇಳ್ತಕ್ಕಂಥ ನಮ್ಮೆಲ್ಲರ ನಮ್ಮ ಮನೆಯ ಸದಸ್ಯ ನಮ್ಮ ಅಣ್ಣ ತಮ್ಮ ನಮ್ಮ ಮನೆಯ ಒಂದು ವ್ಯಕ್ತಿ ನಮ್ಮ ಕುಟುಂಬದ ಒಂದು ವ್ಯಕ್ತಿ ಅಂತ ಹೇಳ್ತಕ್ಕಂಥ ಪುನೀತ್ ರಾಜ್ಕುಮಾರ್ ಅವ್ರನ್ನ ಕಳ್ಕೊಂಬಿಟ್ವಿ. ಮೂರನೇ ತಿಂಗಳು ನಡೀತಿದ್ದಾರೆ ಅವ್ರನ್ನ ಹೋಗಿ ಅಕ್ಟೋಬರ್ 29 ಹೋದರು, ನವಂಬರ್ ಆಯಿತು, ಡಿಸೆಂಬರ್ ಆಯಿತು, ಇನ್ನು ಜನವರಿ ಬರ್ತಾ ಇದೆ, ಮರೆಯೋಕ್ಕಾಗ್ತಾಯಿಲ್ಲ ಅವ್ರನ್ನ. ನೋಡಿದ್ರ ಎಂಟನೇ ನಂಬರ್ನ ಎರಡನೇ ನಂಬರ್ ಫಾಲೋ ಮಾಡಿದ್ರೆ ಹೇಗೆ ಅಂತ. ಸೊ ನರೇಂದ್ರ ಮೋದಿ ಅವ್ರದ್ದು ಕೊಂಡ್ಲಿ ನೋಡಿ, ಈ ರೀತಿ ಅನಾಲಿಸಿಸ್ ಅನ್ನೋದು ತುಂಬ ತುಂಬ ಇಂಪಾರ್ಟೆಂಟ್. ಅದರಿಂದ ನಾವು ಆಲ್ರೆಡಿ ಗ್ರಹಣದ ಬಗ್ಗೆ ಹೇಳಿದ್ವಿ. ಇವತ್ತು ಭಾಳಷ್ಟು ಜನ ರಾಶಿಫಲ ಹೇಳಿ ಅಂತಾರೆ. ರಾಶಿಫಲ ನಾನು ಒಂದು ತಿಂಗಳಿಗೊಂದು ಸತಿ ಇಲ್ಲ ಎರಡು ತಿಂಗಳಿಗೊಂದು ಸತಿ ರಾಶಿಫಲ ಹೇಳ್ತೀನಿ. ಪ್ರತಿದಿನ ಹೇಳೋ ರಾಶಿಫಲ, ವಾರಕ್ಕೆ ಹೇಳೋ ರಾಶಿಫಲ ಅಷ್ಟು ನನಗೆ ಒಗ್ಗಲ್ಲ. ಯಾಕೆಂದರೆ ಅದರಲ್ಲಿ ಪ್ಲಾನೆಟ್ ಪೊಸಿಷನ್ ಚೇಂಜಸ್ ಇರಲ್ಲ, ಸುಮ್ಮನೆ ಏನೇನೋ ಮಾಡ್ತಾಡ್ಕೊಂಡೋದ್ರೆ ತಪ್ಪಾಗತ್ತೆ ಅಂತ ಇಷ್ಟೊಂದು ಅನಾಲಿಸಿಸ್. ಇದೆಲ್ಲವೂ ಕೂಡ ನಾಡಿ ಅಸ್ಟ್ರಾಲಜಿ ಪ್ರಕಾರ ಅನಾಲಿಸಿಸ್. ಭಾರತ ದೇಶದ ಮೊಟ್ಟ ಮೊದಲ ವ್ಯಕ್ತಿ, ಅವರಿಗೆ ಸೆಕ್ಯೂರಿಟಿ ಬ್ರೀಚ್ ಆಗುತ್ತೆ ಅಂದರೆ ಇಂಡಿವಿಜುವಲಿಂದ ಇಂಡಿಯಾ ಅಂತೀವಿ. ಪ್ರಥಮ ಪ್ರಜೆಗಳ ಲಿಸ್ಟಲ್ಲಿ ಬರ್ತಾರವರು, ರಾಷ್ಟ್ರಪತಿಗಳು, ಪ್ರಧಾನಮಂತ್ರಿಗಳವರೆಲ್ಲ. ಅವರಿಗೆ ಆ ಥರ ಧಕ್ಕೆ ಆಯಿತು ಅಂದರೆ ಸುರಕ್ಷತೆಗೆ ಅಂದರೆ ಇನ್ನು ಸಾಮಾನ್ಯ ಪ್ರಜೆಗಳ ಗತಿ ಏನು? ಅದಕ್ಕೆ ಈ ಥರ ತೊಂದರೆಗಳಾಗುತ್ತೆ, ಹುಷಾರಾಗಿರಿ ಅಂತ ನಾವು ಸರ್ಕಾರಕ್ಕೂ ಕೆಲವು ಎಚ್ಚರಿಕೆಯ ಮನವಿಗಳನ್ನ ಕೊಟ್ಟಿದ್ದೀವಿ. ಅದು ಅವರ ಸರ್ಕಲ್ಸ್ಗೆ ಎಲ್ಲ ಇಲ್ಲಿ ಕಳಿಸ್ಬೇಕು, ಕಳಿಸಿದ್ದೀವಿ ಕೆಲವು ಇದ್ರ ಮೂಲಕ. ಓಕೆ, ಸೊ ನೋಡುವ. ಅದರಿಂದ ನಾವುಗಳು ಮಾತ್ರ, ಯಾಕಂದರೆ ನಮಗೆ ಪ್ರಧಾನಮಂತ್ರಿಗಳು, ಪ್ರಥಮ ಪ್ರಜೆಗಳು ಸುರಕ್ಷಿತವಾಗಿದೆ, ನಾವು ದೇಶ ಸುರಕ್ಷಿತವಾಗಿರುತ್ತೆ. ಇಲ್ಲಂದರೆ ಕಷ್ಟ ಅಲ್ವಾ? ಅದರಿಂದ ಅದು ರಾಜಕೀಯ ಬೇರೆ, ಬಟ್ ಅವರ ಸುರಕ್ಷತೆ ತುಂಬ ಇಂಪಾರ್ಟೆಂಟ್. ಯಾಕಂದರೆ ಆಲ್ರೆಡಿ ನಾವು ಎರಡು ಪ್ರಧಾನಮಂತ್ರಿಗಳನ್ನ ಕಳ್ಕೊಂಡಿದ್ದೀವಿ. ಯಾವತ್ತೇಗಲೂ ಒಂದು ದೇಶದ ಪ್ರಧಾನಮಂತ್ರಿ ಅಸಾಸಿನೇಟ್ ಆಗ್ತಾರೆ ಅಂದರೆ ಅಲ್ಲಿ ಸೆಕ್ಯೂರಿಟಿ ಬ್ರೀಚ್ ಆಯ್ತಂದರೆ ಆ ದೇಶದ ಬಗ್ಗೆ ಇರತಕ್ಕಂಥ ಒಂದು ಸುರಕ್ಷತೆಯ ಬಗ್ಗೆ ಅಭದ್ರತೆ ಕಾಡ್ಬಿಡುತ್ತೆ. ಅದು ದೇಶಕ್ಕೆ ಒಳ್ಳೆಯದಲ್ಲ, ದೇಶಕ್ಕೆ ಮಾರಕ, ಅದು ಪೂರಕ ಅಲ್ಲ, ಮಾರಕ ಅದು. ಅದರಿಂದ ಎಲ್ಲರೂ ಕೂಡ ನಾವು ಗಟ್ಟಿಯಾಗಿದ್ದು ಪ್ರಪಂಚ ಗಟ್ಟಿಯಾಗಿರಬೇಕು, ನಾವು ಗಟ್ಟಿಯಾಗಿದ್ದು ದೇಶ ಗಟ್ಟಿಯಾಗಿರಬೇಕು ಅನ್ನೋ ಜೊತೆಗೆ ದೇಶವನ್ನು ಆಳ್ತಕ್ಕಂಥ ರಾಜರು ಮಹಾರಾಜರು ಗಟ್ಟಿಯಾಗಿರಬೇಕು, ಅವರಿಂದ ದೇಶ ಸುರಕ್ಷಿತವಾಗಿರಬೇಕು ಅಂತ ಎಲ್ಲರೂ ಪ್ರಾರ್ಥನೆ ಮಾಡೋಣ, ಒಳ್ಳೆಯದಾಗಲಿ ಅಂತ ಸಿದ್ಧಿವಿನಾಯಕ ಸರ್ವೇಶ್ವರ ಮಹಾವತಾರ ಬಾಬುಜಿಯಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾ ಮತ್ತೆ ಹೊಸಬಡಿಗಳೊಂದಿಗೆ ತಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ಹುಷಾರಾಗಿರಿ, ಆರಾಮಾಗಿರಿ ಅಂತ ಹೇಳ್ತಾ ತಮ್ಮಿಂದ ಬಿಡುಗಡೆ ತಗೊಳ್ತಿರೋದು ತಮ್ಮೆಲ್ಲರ ಜಯ. ಶ್ರೀನಿವಾಸನ್ ಗುರುಜಿ, ಲೋಕ ಸಮಸ್ತ ಸುಖನೋ ಬಂತು, ಸರ್ವೇ ಜನ ಸುಖನೋ ಬಂತು, ವಸುದೈವ ಕುಟುಂಬಕಂ.